ವಿಘ್ನೇಶ್ವರ ವಿಘ್ನ ವಿನಾಶಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಶ್ರೀ ಗೋಕರ್ಣೇಶ ಕರುನಾಡುದೀಶ ಶ್ರೀ ಗೋಕರ್ಣೇಶ ವರವಚ್ಚರಮಟ್ಟಿ ಪುರಯೋಗೀಶ ವರವಚ್ಚರಮಟ್ಟಿ ಪುರಯೋಗೀಶ ಪಡಿತರ ತಾಪಕ್ಕೆ ನೀವು ಚಂದ್ರ ಪಡಿತರ ತಾಪಕ್ಕೆ ನೀವು ಚಂದ್ರ ಬೆಟ್ಟದ ತುದಿಯಲ್ಲಿ ನೀ ನೆಲೆಸಿರುವೆ ಬೆಟ್ಟದ ತುದಿಯಲ್ಲಿ ನೀ ನೆಲೆಸಿರುವೆ ಅದ್ವೈತ ಗುಡಿಯನ್ನು ನೀ ಸ್ಥಾಪಿಸಿರುವೆ ಅದ್ವೈತ ಗುಡಿಯನ್ನು ನೀ ಸ್ಥಾಪಿಸಿರುವೆ ಕನ್ನಡ ನಾಡಲ್ಲಿ ಕರಗಿಳಿದು ಬಾರಯ್ಯ ಕನ್ನಡ ನಾಡಲ್ಲಿ ಕರಗಿಳಿದು ಬಾರಯ್ಯ ಕನ್ನಡ ಕಲೆಯನ್ನು ನೀ ಬೆಳಗಿಸಯ್ಯ ಕನ್ನಡ ಕಲೆಯನ್ನು ನೀ ಬೆಳಗಿಸಯ್ಯ ಕರುನಾಡುದೀಶ ಶ್ರೀ ಗೋಕರ್ಣೇಶ ಕರುನಾಡುದೀಶ ಶ್ರೀ ಗೋಕರ್ಣೇಶ ಶ್ರೀ ನಾಡು ನಾಡಿನ ಕೆಳಕೆಲ್ಲ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಇದು ಭಾರತ ನಮ್ಮಯ ದೇಶ ಇದು ಭಾರತ ನಮ್ಮಯ ದೇಶ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಇದು ಭಾರತ ನಮ್ಮಯ ದೇಶ ಇದು ಭಾರತ ನಮ್ಮಯ ದೇಶ ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ನಾಡು ಮಹಾತ್ಮ ಗಾಂಧಿ ಚಾಚಾ ನೆಹರು ವೀರ ಸುಭಾಷರು ಜನಿಸಿದ ನಾಡು ವೀರ ಸುಭಾಷರು ಜನಿಸಿದ ನಾಡು ವೀರ ಸುಭಾಷರು ಜನಿಸಿದ ನಾಡು ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಗಂಗಾ ಯಮುನಾ ತುಂಗಾ ಭದ್ರಾ ಕಾವೇರಿ ಘಟಕವೇ ಹರಿಯುವ ನಾಡು ಗಂಗಾ ಯಮುನಾ
ಘಟಪ್ರಭೆ ಹರಿಯುವ ನಾಡು ಕಾವೇರಿ ಘಟಪ್ರಭೆ ಹರಿಯುವ ನಾಡು ಕಾವೇರಿ ಘಟಪ್ರಭೆ ಹರಿಯುವ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ವಜವಟಿ ಗ್ರಾಮದಲ್ಲಿ ನೆಲೆಸಿರುವಂತ ಗೋಕರ್ ದೇಶಕ್ಕೆ ನಮೋ ನಮೋ ವಜವಟಿ ಗ್ರಾಮದಲ್ಲಿ ನೆಲೆಸಿರುವಂತ ಕಾಶಿಲಿಂಗೇಶಗೆ ನಮೋ ನಮೋ ಶ್ರೀ ಗೋಕರ್ಣೇಶಗೆ ನಮೋ ನಮೋ ಶ್ರೀ ಕಾಶಿಲಿಂಗೇಶಗೆ ನಮೋ ನಮೋ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮ್ಮ ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ.
ಲೋಕ ಕಲ್ಯಾಣಿ. ಲೋಕ ಕಲ್ಯಾಣಕ್ಕಾಗಿ ಯುಗಗಳೆಲ್ಲ ಅವತರಿಸಿ ಬಂದಂತೆ ಇಂದು ಈ ಬಡ ಶಾಂತಳ ಬಾಳಿಗೆ ನೀನು ಅವತರಿಸಿ ಬರ್ಲಾರೇನೆಂಬ. ಅಮ್ಮ, ತಮ್ಮಂದಿರು ಹುಟ್ಟಿದ ತಕ್ಷಣ ತಂದೆ ತಾಯಿಯಂದರೆ ಕಳೆದುಕೊಂಡ ಈ ಅನಾಥಳಾದ ಶಾಂತಳ ಬಾಳು ಕಣ್ಣೀರ ಗೋಳಾಗಿ ನಿನ್ನ ಪಾದ ಸೇರ್ತಾ ಇದೆ ತಾಯಿ. ಇಬ್ಬರು ತಮ್ಮಂದಿರಲ್ಲಿ ಒಬ್ಬ ಕಿರಿ ತಮ್ಮ ಯಾವ ನಿಟ್ಟಿನಲ್ಲಿ ಕಳೆದು ಹೋದ್ನೋ ಅಥವಾ ಸತ್ತೇ ಹೋಗಿರುವನೋ ನನಗೊಂದು ತಿಳಿಯದಾಗಿದೆ. ಹೀಗಿರುವಾಗ ಈ ಊರಿನ ಭಾರಿ ಶ್ರೀಮಂತ ಜಮೀನ್ದಾರು ನನ್ನನ್ನ ಗಾಂಧರ್ವ ರೀತಿಯಿಂದ ಮದುವೆಯಾಗಿದ್ದಾರೆ. ತಾಯಿ, ಕೈಯಲ್ಲಿ ಕಾಸಿಲ್ದಿರುವ ನನ್ನನ್ನ ಸದಾ ಅವರ ಸೇವೆಗೆ ಮೀಸಲಾಗಿಡು ಅಂತ ನಾನು ನಿನ್ನಲ್ಲಿ ಕೈ ಮುಗಿದು ಬೇಡಿಕೊತಾ ಇದ್ದೀನಿ ತಾಯಿ, ಕೈ ಮುಗಿದು ಬೇಡಿಕೊತಾ ಇದ್ದೀನಿ. ಅಕ್ಕ, ಶ್ರೀ ಗೋಕರ್ಣೇಶ್ವರ ಪೂಜೆ ಮುಗಿತೇನಮ್ಮ? ಮುಗೀತು ಬಾಯ್ತಮ್ಮ. ಕೂಲಿ ಕೆಲಸದಿಂದ ನೀನ್ ಹೇಗ್ ಬಂದಿರುವೆಯಾ? ಹೌದು ಅಕ್ಕ. ಯಾಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು? ಈ ಅವಳಿ ಜನಿಸಿದ ತಮ್ಮನನ್ನು ಕಟ್ಟಿಕೊಂಡು ದುಃಖಕ್ಕಾಗಿಯೋ ಅಥವಾ ಪರದೇಶಿ ತಮ್ಮನನ್ನು ಕಳೆದುಕೊಂಡನೆಂಬ ಪರದೇಶಿ ತಮ್ಮನನ್ನು ಕಳೆದುಕೊಂಡನೆಂಬ ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಹೇಗೆಂಬ ಬಾಧೆಯು ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆಯ ಚಿಂತೆಯು? ಹೇಳಮ್ಮ, ಹೇಳು. ಯಾಕು ನಿನ್ನ ಕಣ್ಣಲ್ಲಿ ಕಣ್ಣೀರು? ಇಲ್ಲ ತಮ್ಮ, ಇಲ್ಲ. ಮತ್ತೇಕಮ್ಮ? ಬಡಮನೆತನದಲ್ಲಿ ಜನಿಸಿದ ಈ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋತಿ ನನ್ನ ಮಗನ ಏನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದನೆ? ಹಾಗಿದ್ದರೆ ಈಗಲೇ ಹೇಕ ಆ ಪಾಪಿಯನ್ನು ದರದರಲಿ ಎಳೆದು ತಂದು ನಿನ್ನ ಪವಿತ್ರವಾದ ಪಾದದ ಮೇಲೆ ಕಡಿದು ಹಾಕುತ್ತೇನೆ. ಇದು ನಿನ್ನ ಪಾದಾದಿಯಾಗಿಯೂ ಹಾಗೇನಿಲ್ಲ ತಮ್ಮ. ಈ ನಿಮ್ಮ ಅಕ್ಕ ನಿನಗೆ ತಿಳಿಸದೆ ಒಂದು ದೊಡ್ಡ ತಪ್ಪನ್ನೇ ಮಾಡಿಬಿಟ್ಟಿದ್ದಾಳೆ. ಎಂದು ತಪ್ಪು ಮಾಡದ ನನ್ನಕ್ಕ ಇಂದು ತಪ್ಪು ಮಾಡಿರೋಳಿ? ಛೇ, ಸಾಧ್ಯನೇ ಇಲ್ಲ. ಹೌದು ತಮ್ಮ, ಆ ದೇವರು ನನ್ನಂತ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನ ಕೊಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾನೆ. ಅಂದರೇನಕ್ಕ ನಿನ್ನ ಮಾತಿನ ಅರ್ಥ? ಹೌದಪ್ಪ, ಧರ್ಮ ತುಂಬಿದ ಮನೆ ಎಂದು ಖ್ಯಾತಿ ಪಡೆದಿರುವ ಈ ಊರಿನ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಜಮೀನ್ದಾರ. ಹಾಗಿದ್ದರೆ ಹೇಳಕ್ಕ, ಈಗಲೇ ಹೋಗಿ ಆ ಪಾಪಿಯನ್ನು ದರದರನ್ನ ಎಳೆದು ತಂದು ನಿನ್ನ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡ್ತೀನಿ. ನೋಡಪ್ಪ, ಗಾಂಧರ್ವ ರೀತಿಯಿಂದ ಅವರು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ. ಆದ್ರೆ ತಾಳಿ ಕಟ್ಟುವಾಗ ಅವರ ಕೈ ನನ್ನ ದೇಹಕ್ಕೆ ಸ್ಪರ್ಶವಾಗಿದೆ ವಿನಃ ಇಲ್ಲಿವರೆಗೂ ಮಡದಿ ಅಂತ ನನ್ನನ್ನ ಮನೆ ತುಂಬಿಸುವುದಕ್ಕೆ ಕರೆಯೋಕ್ ಬಂದಿಲ್ಲ. ಇದಕ್ಕೆಲ್ಲ ಕಾರಣ ಬಡತನ ತಮ್ಮ, ಬಡತನ. ಅಳಬೇಡಕ್ಕ, ಅಳಬೇಡ. ಮೋಸ ಮಾಡಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಆ ಜಮೀನ್ದಾರ ರಾಜವರ್ಮನೋ ರವಿವರ್ಮನೋ ಇಲ್ಲ ಶ್ರೀರಾಮಚಂದ್ರನು? ಹೇಳಕ್ಕ, ಈ ಮೂವರಲ್ಲಿ ನಿನ್ನ ಗಂಡರಾಗಿ ತಾಳಿ ಕಟ್ಟಿದ ಆ ಪುಂಡ ಯಾರು? ಈಗಲೇ ಹೋಗಿ ಹೆಡೆಮುರಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸಹೋದರ ಬೀರನೇ ಅಲ್ಲ. ಹೇಳಕ್ಕ, ಹೇಳು. ಬಡವರ ದೇವರು ಎನಿಸ್ಕೊಂಡಿರುವ ಅವನೇ ಶ್ರೀರಾಮಚಂದ್ರ. ಅಕ್ಕ, ಹತ್ತೂರಿನ ಜನರಿಗೆ ಹತ್ತೂರಿನ ಒಡೆಯನಾದ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂಥ ಚಾಂಡಾಲ ಕೆಲಸ ಮಾಡಿದರೆ ಛೇ, ಸತ್ಯ ನುಡಿಯುವ ಸರ್ದಾರ್ರೆ ಸುಳ್ಳಿನ ಜಾಗಟಿ ಬಾರಿಸಿ ಮೋಸದ ನುಡಿ ಮುತ್ತಿನ ಒಳಗೆರೆದರೆ ಆಯ್ತಮ್ಮ, ಆಯ್ತು. ಯಾವ ಬಂದಿದ್ದ ಜಮೀನ್ದಾರನೇ ಆಗಲಿ
ಮತ್ತು ಪ್ರಿಯ ದೇವರೇ ಆಗಲಿ ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ಈ ನನ್ನ ಮಾತಿನ ಗುರಿ. ಬರ್ತೀನಿ. ಸಬಾಷ್, ಮುಕ್ತಿ ಮಂದಿರದಲ್ಲಿ ನ್ಯಾಯ ದೊರಕಿಸಿಕೊಡೋದು ಈ ನಿನ್ನ ಮಾತನಲ್ಲ, ನನ್ನಲ್ಲಿ ಶಾಶ್ವತವಾಗಿ ಉಳಿಯೋದು ಈ ನಿನ್ನ ಅಕ್ಕನ ಪ್ರೀತಿ. ಧನಿಕರೇ ಬನ್ನಿರಿ. ಎದ್ದೇಳಿರಿ, ನಿಮ್ಮ ನಿರ್ಧಾರ ಛಲ ಪೂರೈಸಲಿ. ವೇಳೆ ಗತಿಸ್ತು ಅಂತ ನಿಮಗೆಲ್ಲ ಚಿಂತೆನಾ? ಹಠದ ನನ್ನ ತಂದೆ ನನ್ನಿಂದ ದೂರ ಆದಲ್ಲಂತ ನಿಲ್ಲಿಸಿದೆ. ಹಾ ಬೀರ, ನಿನ್ನ ಅಕ್ಕ ಈ ಧರ್ಮ ತುಂಬಿದ ಮನೆಗೆ ಮಡದಿಯಾಗಿ ಮನೆ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನು ಕರೆದುಕೊಂಡು ಹೋಗುತ್ತೇನೆ. ಎಂತ ಮಾತು ಧನಿಕರೇ, ನಾವು ನಿಮ್ಮ ಯೋಗ್ಯತೆ ತಕ್ಕಂತೆ ಇರದಿದ್ದರು ನಮ್ಮೊಡನೆ ನೆಂಟಸ್ತಿಕೆ ಬೆಳೆಸ್ತಿದ್ರಲ್ಲ. ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು ಬರೀ ಮಾನವನಂದರೆ ಸಾಕು. ಯಾಕೆ ಶಾಂತ ನಿನ್ನ ಕಣ್ಣಲ್ಲಿ ನೀರು? ಸ್ವಾಮಿ, ನಿಮ್ಮ ಅಂತಸ್ತಿಗೆ ತಕ್ಕಂತೆ ಒಡವೆ ವಸ್ತ್ರ ನನ್ನಲ್ಲಿ. ಗಂಡನ ಮನೆಗೆ ಏನು ತರುವುದಂತ ನಿನಗೆ ಚಿಂತೆನಾ? ಹುಚ್ಚಿ, ಬೆಳ್ಳಿ ಬಂಗಾರ ಪಿತ್ತಾಂಬ್ರ ಸಿರಿಗಿಂತ ನಿನ್ನ ಗುಣವೇ ಸಿಂಗಾರವಾಗಿರುವಾಗ ಅವನಿಗೆ ಏಕೆ ನಿನ್ನ ಚಿಂತೆ? ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ಶೋಭಿಸುವಾಗ ನೀನು ಚಿಂತೆ ಮಾಡಬಾರದು. ನೋಡಿ ಸ್ವಾಮಿ, ಆದ್ರೂ ನೀವು ನನ್ನೊಂದು ಮಾತನಾಡಿಸಿಕೊಡ್ಬೇಕು. ಅದೇನಂತ ಸಂಕೋಚವಿಲ್ಲದ್ದು ಹೇಳು ಶಾಂತ. ನೋಡಿ, ಬಡತನದ ಸುಳಿಯಲ್ಲಿ ಸಿಕ್ಕು ಸೋತು ಹೋಗಿರುವ ಈ ಹೆಣ್ಣಿನ ಬೆನ್ನಿಗೆ ಬಿದ್ದು ಬಂದಿರುವನು ಈ ನನ್ನ ತಮ್ಮ. ಇವನೇ ನನಗೆ ರತ್ನ. ಈ ಅನಾಥನಿಗೆ ತಂದೆ ಎಂದ್ರು ನಾನೇ, ತಾಯಿ ಎಂದ್ರು ನಾನೇ, ಅಕ್ಕ ಎಂದ್ರು ನಾನೇ. ಅದಕ್ಕಾಗಿ ಇವನ ಇಲ್ಲಿವರೆಗೂ ಹಕ್ಕಿಯಂತೆ ನನ್ನ ಪಕ್ಕದಲ್ಲಿ ಇಟ್ಕೊಂಡು ಜೋಪಾನ ಮಾಡಿದ್ದೇನೆ. ನನ್ನ ತವರು ಮನೆ ಕಾಣಿಕೆಯಾಗಿ ಇವನನ್ನೇ ತರಬೇಕು ಅಂತ ನನ್ನ ಆಸೆ. ದಯವಿಟ್ಟು ನನ್ನ ಆಸೆ ನೆರವೇರಿಸ್ಕೊಡಿ ಅಂತ ನಿಮ್ಮ ಕಾಲು ಹಿಡಿದು ಬೇಡ್ಕೋತೀನಿ. ಎದ್ದೇಳು ಶಾಂತ, ಬುದ್ಧಿ ಸೊನ್ನೆಯಾಗಿ ಬಡಿಸೋ ನಿನ್ನ ಭ್ರಮೆಯಿಂದ ಮೊದಲು ಎಚ್ಚರಾಗು. ಅಂತ ಕೆಚ್ಚದೆಯನ್ನು ನೀನಿರುವಾಗ ರೊಚ್ಚಿನಿಂದ ಹೊಯ್ದಾಡೋ ಈ ನಿನ್ನ ತಮ್ಮ ನನ್ನ ವರ್ಚಸ್ಗೆ ತಕ್ಕ ಹುಲಿ. ಈ ಹುಲಿ ಇಂದು ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆಗೆ ಬರಲೇಬೇಕು. ಇವನೇ ಇಂದಿನಿಂದ ನನ್ನ ಅಂಗರಕ್ಷಕ. ಸ್ವಾಮಿ, ಹಾಗಂತ ಇವನಿಗೆ ಈಗಾಗಲೇ ಶೃಂಗೇರಿಸಿದ ಬಟ್ಟೆ ತಂದಿದ್ದೇನೆ. ಹಾ ಬೀರ, ಹಾ ಬೀರ ತೆಗೆದುಕೊಳ್ಳಿ. ಬೇಗ ಹೋಗಿ ಡ್ರೆಸ್ ಅನ್ನು ಚೇಂಜ್ ಮಾಡಿಕೊಂಡಿ ಬಾ. ಆಯ್ತು ಮಾವ. ಸ್ವಾಮಿ, ನಿಮ್ಮ ಪ್ರತಿಯೊಂದು ನುಡಿಯು ಆ ದೇವರ ನುಡಿಯಾಗಿರುವಾಗ ಈ ಬಡವರ ಪಾಲಿಗೆ ನೀವೇ ದೇವರು. ಹುಚ್ಚಿ, ಯಾರು ಬಡವರು ನಿತ್ಯ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಅನ್ಯಾಯನನ್ನು ಉಸಿರಿಯೊಂದು ಖುಷಿಯಾಗಿ ಹೇಳುವ ಏಸಿಗಳು ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದಿಮರಾಗಿ ಬಾಳರೆಲ್ಲ ಬಡವರು. ಗಾಡಿನ ಎಣ್ಣೆಲ್ಲ ಜಗದ ಕಣ್ಣೆಂಬುದು ಮರೆತು ಅನ್ನ ಹಾಕಿದ ಮನೆಗೆ ಕಣ್ಣ ಹಾಕಿ ಆ ಹೆಣ್ಣಿನ ಹಿಂಡಿದ ಬಂಡರೆಲ್ಲ ಬಡವರು. ತಂದೆ ತಾಯಿಗಳು ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನೆ ಸೇರಿದ ಮುತ್ತಿಟ್ಟ ಮೋನಿ ನನ್ನ ದೇವರೆಂದು ಮನೆ ಸೇರಿದ ಮುತ್ತಿಟ್ಟ ಬಡ್ಡಿ ಸಾಲದ ದಡ್ಡಿಸ್ಕೆಯಲ್ಲಿ ಮೆರೆದು ಗುಂಡ ಅಧಿಕಾರವಾಗಿ ಆ ಅಧಿಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನೀಯತ್ತನೆ ಮರೆತು ಆ ದಂಡರವಿ ರಾಜವರ್ಮರು ಬಡವರು. ಶಾಂತ, ನಿತ್ಯ ನಿನ್ನ ಗುಣಶೀಲ ರತ್ನ ಶೋಭಿಸುವ ನೀನು ಬಡವಳಲ್ಲ, ನಿಜವಾಗಲೂ ನೀನೇ ಶ್ರೀಮಂತಳು. ಸಾಕು ರೀ, ಸಾಕು. ಹಾಗಂತ ಹಾಡೊಂದು ಗೀತೆಯನ್ನು ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ.
ತೆಗೆದುಕೊಳ್ಳಿ ಈ ಬಂದೂಕನನ್ನು. ವೀರ, ನನ್ನ ನಿನ್ನ ರಕ್ಷಣೆಗಾಗಿ ಸದಾ ನಿನ್ನ ತೆರವೇ ಇರಲಿ. ವೀರ, ನೀನು ಹಿಡಿದಿರೋದು ಬಂದೂಕನಲ್ಲ, ನನ್ನ ಜೀವ. ಈ ಜೀವ ನೀನು ಹೇಗೆ ರಕ್ಷಣೆ ಮಾಡಬೇಕೆಂಬುದು ನಿನಗೆ ಗೊತ್ತು. ಆಯ್ತು ಮಾಮ, ಆಯ್ತು. ಅಷ್ಟೇ ಅಲ್ಲ, ಇದರಿಂದ ಬಡ ಜನರ ಮಾನ ಪ್ರಾಣ ಶೀಲ ಹಾಗೂ ಸಿಂಧೂರಗಳನ್ನು ಕಾಪಾಡುವ ದೊರೆ ನೀನಾಗಬೇಕಪ್ಪ, ನೀನಾಗಬೇಕು. ಆಯ್ತು ಮಾಮ, ಇಂದಿನಿಂದ ಈ ನಿಮ್ಮ ಮಾತನ್ನು ಶಿರಸಾವಹಿಸಿ ನಡೆಸಿಕೊಡ್ತೀನಿ. ಅಂದು ವೀರ ಸಿಂಧೂರ್ ಲಕ್ಷ್ಮಣ್ ನನಗೆ ತನ್ನಳೆಯ ನರ್ಸ ಮಾತು ಕೊಟ್ಟು ನಡೆಸಿದಂತೆ ಅದೇ ಮಾತನ್ನ ನಾನು ನಡೆಸಿಕೊಡ್ತೀನಿ. ಬಡವರ ಬಂಧುವಾಗಿ, ಧರ್ಮದ ಸಿಂಧುವಾಗಿ, ನಾಡ ಜನತೆಯ ರಕ್ಷಣೆಗಾಗಿ ಸದಾ ಟೊಂಕ ಕಟ್ಟಿ ನಿಂತಿರುವ ನಿಮ್ಮ ಛಲದ ಕೀರ್ತಿಯನ್ನು ಆಕಾಶದೆತ್ತರ ಆರಿಸಿ ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ರೌಡಿಗಳಿಗೆ ನಾ ರೌಡಿ ರಾಜನ್ ಹಾಗೆ ಬಡ ಜನರ ಮಾನ ಪ್ರಾಣ ಶೀಲ ಸಿಂಧೂರಗಳ ರಕ್ಷಣೆಯ ತಂದೆಯಾಗಿ, ಅಂದರೆ ನನ್ನ ಬಾಳಿಗೆ ದೇವರಾದ ನಿಮ್ಮ ಶ್ರೀಚರಣದ ಸೇವಕನಾಗಿ, ಈ ನಿಮ್ಮ ಹೆಸರನ್ನು ಈ ನಾಡಿನ ಉಸಿರನ್ನಾಗಿ ನಾ ಮಾರ್ಪಡಿಸದಿದ್ದರೆ ನಾನು ನಿಮ್ಮ ಮನೆಯ ಬೀರನೇ ಅಲ್ಲ. ಇದು ನಿಮ್ಮ ಪಾದದಾನಿಯಾಗಿಯೂ ಸತ್ಯ. ಸಂತೋಷ ವೀರ, ಸಂತೋಷ. ಹೇಳಿ ನೀ ನನ್ನ ಹಳೆಯನಾಗಿ ಸಿಕ್ಕಬೇಕಾದರೆ ನನಗೆ ಯಾವ ಜನ್ಮದ ಪುಣ್ಯವೂ ನಾ ಕಾಣೆ. ನಡೆ, ನಾ ಕಟ್ಟಿದ ಆಸೆ ಗೋಪುರಕ್ಕೆ ಕಳಸವಾಗಿ ಸದಾ ಬೆಳಗುತ್ತಿರು. ಅಂದಾಗ ನಾಡ ಜನತೆ ಸೇವೆ ಮಾಡಬೇಕೆಂಬುದು ನನ್ನ ಉಸಿರಿಗೆ ನೀವು ಉಸಿರಾಗಿ ಸದಾ ಬೇಯಿಸಿತ್ತರು. ಅಂದಾಗ ಬಸುರು ತುಂಬಿದ ನಾರ್ಯರು ತಮ್ಮ ಹುಟ್ಟುವ ಮಗುವಿಗೆ ನಮ್ಮ ಹೆಸರು ಕರೆಯುವರು. ಸದಾ ಶ್ರೀಮಂತರ ಗರ್ಜನೆಗೆ ಖುಷಿಯುವ ಬಡವರ ಬಾಳಿಗೆ ಬಾಂಧವರು ನಾವು ಆಗಲೇಬೇಕು. ಯಾಕೆ ಶಾಂತ? ಹೌದು ಸ್ವಾಮಿ. ಹಾಗಂತ ವೇಳಾಯ್ತು, ನಡೆಯಿರಿ ನನಗೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವವಂದಾದ ಬಿಂದು. ಕಷ್ಟ ಸುಖವೇ ನೋವಿನಲ್ಲಿವೆ, ಎಲ್ಲ ದೇವನ ಕರುಣೆಯೇ.
ಮಾಡ್ತಕ್ಕಂಥ ವೇಳೆ ಆಯ್ತು. ನಡೆಯರಿ, ನನ್ನ ಮನೆಗೆ ಹೋಗೋಣ. ರಾಜ ಈ ಸಿಂಹಾದ್ರಿ ಬೆಟ್ಟಕ್ಕೆಲ್ಲ ನಾನೇ ಪಟ್ಟದ ರಾಜನಂದು ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀರಾಮನ ಗಡ್ಡ ಉರಳಬೇಕಾದರೆ ನಾನಿಂದ ಅವನ ಸ್ನೇಹ ಬೆಳೆಸಲೇಬೇಕು. ಶ್ರೀರಾಮ ಅಂದರ ಊರಿಗೆಲ್ಲ ನನ್ನ ಮಗನೇ ರವಿಚಂದ್ರನೆಂದು ಹಗಲು ಕನಸು ಕಾಣುತ್ತಿರುವ ಮೊದಲು ನಿನ್ನ ತಂದೆಯ ಕೊಲೆಯಾಗಲೇಬೇಕು. ಮಾಪುಜನಾಗ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಆ ಶಾಂತಿಯ ಕೈ ಹಿಡಿದು ನಾನೇ ಸಿಂಹಾಸನ ಧೀಶ್ವರನೆಂದು ಮೆರೆಯಬೇಕೆಂದು ನಿನ್ನ ಪ್ರೇಮದ ಬಳ್ಳಿಯನ್ನು ಕತ್ತರಿಸಿ ಹಾಕಿ ರೆಕ್ಕೆ ಬಲಿತ ಹಕ್ಕಿಯಾಗಿ ಹಾರುವ ಆ ರೂಪವತಿ ಶಾಂತಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ರವಿವರ್ಮನೇ ಅಲ್ಲ. ಹತ್ತಿರಲ್ಲಿ ನಿನ್ನಂತ ಗಟ್ಯಾರಿಲ್ಲಿ, ಹತ್ತಿರಲ್ಲಿ ನಿನ್ನಂತ ಗಟ್ಯಾರಿಲ್ಲಿ. ಎರಡು 2013ರಿಂದ 2018ರವರೆಗೆ ಇವತ್ತಿನ ರೀತಿಯಲ್ಲಿ ಮಾಧ್ಯಮಗಳು ಅವರಿವರ ಹೇಳಿಕೆ ಕೇಳಿ ರಾಜಕೀಯದಿಂದ ಇವತ್ತಿರ್ತಾರೆ ನಾಳೆ ಇರ್ತಾರೆ ಅಂತ ಅವತ್ತು ಕೂಡ 5 ವರ್ಷ ಸಿಎಂ ಆಗೇ ಇದ್ರು. ಈಗಲೂ ಕೂಡ 5 ವರ್ಷ ಸಿಎಂ ಆಗೇ ಇರ್ತಾರೆ. ನೋಡ್ಲಿ, ಕಾಂಗ್ರೆಸ್ ಪಾರ್ಟಿ का ಮಾಸ್ ಲೀಡರ್ ಸಿದ್ದರಾಮಯ್ಯ.